ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಟೆಕ್ ಆ್ಯಂಡ್ ಫೈನಾನ್ಸ್ ಅನ್ಬಾಕ್ಸರ್ ಚಾನಲು. ನಾನು ಇವತ್ತು ಆಕ್ಸಿಸ್ ಬ್ಯಾಂಕಿನ ಒಂದು ವೆಲ್ಕಮ್ ಕಿಟ್ಟನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ. ಈಗ ನಾನು ಒಂದು 15 ದಿನ ಹಿಂದೆ ಒಂದು ಲಿಬರ್ಟಿ ಸೇವಿಂಗ್ ಅಕೌಂಟನ್ನು ಅಪ್ಲೈ ಮಾಡಿದ್ದೆ. ಇವತ್ತು ನನಗೆ ಬ್ಲೂ ಡಾಟ್ ಮುಖಾಂತರ ಇದು ವೆಲ್ಕಮ್ ಕಿಟ್ ದೊರೆತಿದೆ. ಬನ್ನಿ ವಿಡಿಯೋ ಶುರು ಮಾಡೋಣ, ಏನಿದೆ ಅಂತ ನೋಡೋಣ. ಮೊದಲು ಓಪನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಇದೊಂದು ಆಕ್ಸಿಸ್ ಬ್ಯಾಂಕಿನ ಒಂದು ಟೇಬಲ್ ಆಫ್ ಕಂಟೆಂಟ್ಸ್ ಇದೆ. ಇದು 2018ಗೆ ಅಪ್ಡೇಟ್ ಆಗಿದೆ. ಇದೇನು ಅವಶ್ಯಕತೆ ಇಲ್ಲ, ಸೈಡ್ ಇಡೋಣ. ಮತ್ತು ಇನ್ನೊಂದು ಇದರಲ್ಲಿ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಆಫ್ ಡೆಬಿಟ್ ಕಾರ್ಡ್ ಇದೆ. ಇದು ಅಷ್ಟೇನು ಬೇಕಾಗಿಲ್ಲ, ಸ್ವಲ್ಪ. ಮತ್ತು ಇದರಲ್ಲಿ ನೋಡ್ಬೋದು, ಇಲ್ಲೊಂದು ಚೆಕ್ ಬುಕ್ ಇದೆ. ಚೆಕ್ ಬುಕ್ಕು, ಈ ಚೆಕ್ ಬುಕ್ಕಲ್ಲಿ ನೀವು ನೋಡ್ಬೋದು, ಏನಿಲ್ಲ, ಇದೊಂದು 20 ಲೀವ್ಸ್ ಚೆಕ್ ಬುಕ್ಕು. 20 ಲೀವ್ಸ್ ಇದ್ದಾವೆ ಇದರಲ್ಲಿ. 20 ಲೀವ್ಸು ಇದನ್ನು ಪಕ್ಕಕ್ಕೆ ಇಡೋಣ. ಮತ್ತೇನಿದೆ ನೋಡೋಣ. ಇದೊಂದು ಇದೆ. ಈ ವೆಲ್ಕಮ್ ಕಿಟ್ಟಲ್ಲಿ ಏನಿದೆ ಅಂದರೆ, ಒಂದು ಚೆಕ್ ಬುಕ್ ಇದೆ, ಒಂದು ಕಾರ್ಡ್ ಇದೆ, ಮತ್ತು ಇಂಪಾರ್ಟೆಂಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಇಷ್ಟೇ. ಮೊದಲು ಪಾಸ್ಬುಕ್ಕು ಅದೆಲ್ಲ ಕೊಡ್ತಿದ್ರು, ಈಗ ಅದನ್ನು ಕೊಡ್ತಾ ಇಲ್ಲ. ಮತ್ತು ಇದರಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿದೆ ನೋಡಿ, ಡೆಬಿಟ್ ಕಾರ್ಡು. ಇದರಲ್ಲಿ ನೀವು ನೋಡ್ಬೋದು. ನೋಡಿ, ಇದು ಆಕ್ಸಿಸ್ ಲಿಬರ್ಟಿ ಡೆಬಿಟ್ ಕಾರ್ಡು. ಇದೊಂದು ಒಳ್ಳೆ ಪ್ರೀಮಿಯಮ್ ಡೆಬಿಟ್ ಕಾರ್ಡು. ಮತ್ತು ಇದು ಲಿಬರ್ಟಿ ಅಕೌಂಟು ತುಂಬ ಪ್ರೀಮಿಯಮ್ಮು ಆಕ್ಸಿಸ್ ಬ್ಯಾಂಕಲ್ಲಿ. ಮತ್ತು ಇಲ್ಲಿ ನೋಡಿ, ಈ ಬ್ಯಾಕ್ ಸೈಡ್ ಹೀಗಿದೆ. ಇದನ್ನು ಪಕ್ಕಕ್ಕೆ ಇಡೋಣ. ಮತ್ತು ಈ ಫೀಚರ್ಸ್ ಹೇಳ್ಬೇಕಂದ್ರೆ, ಇಲ್ಲಿ ನೋಡ್ಬೋದು ನೀವು. ಅಂದರೆ ಇದು ನಾವು ಈ ಕಾರ್ಡನ್ನು ಯೂಸ್ ಮಾಡಿ 50,000 ವಿಡ್ರಾ ಮಾಡ್ಕೋಬೋದು ATMನಲ್ಲಿ. ಮತ್ತು 3 ಲಕ್ಷದವರೆಗೆ ಪಾಯಿಂಟ್ ಆಫ್ ಸೇಲ್ನಲ್ಲಿ ಮಾಡ್ಕೋಬೋದು. ಮತ್ತು ಇದರಲ್ಲಿ ಇನ್ನೊಂದು ಒಳ್ಳೆಯ ಬೆನಿಫಿಟ್ ಏನಂದರೆ, ಈ ಅಕೌಂಟಲ್ಲಿ ಒಂದು 25,000 ರೂಪಾಯಿ ಮೇಂಟೈನ್ ಮಾಡಬೇಕು, ಒಂದು ಇಲ್ಲಾಂದರೆ 25,000 ರೂಪಾಯಿ ಸ್ಪೆಂಡ್ ಮಾಡಬೇಕು, ಅಂದರೆ ಖರ್ಚು ಮಾಡಬೇಕು, ಹೀಗೆ. ಮತ್ತು ಈ ಅಕೌಂಟಲ್ಲಿ 5% ಕ್ಯಾಶ್ಬ್ಯಾಕ್ ಸಿಗುತ್ತೆ ವೀಕೆಂಡ್ಸ್ನಲ್ಲಿ. ವೀಕೆಂಡ್ಸ್ ಅಂದರೆ ವೀಕೆಂಡ್ ಯಾವ್ಯಾವ ಅಂದರೆ ಸಾಟರ್ಡೆ ಮತ್ತು ಸಂಡೇ. ಈ 2 ದಿನದಲ್ಲಿ ನೀವೇನಾದರೂ ಡೆಬಿಟ್ ಕಾರ್ಡು ಯೂಸ್ ಮಾಡಿ ಏನಾದರೂ ಶಾಪಿಂಗು ಏನಾದರೂ ಮಾಡಿದರೆ ನಿಮಗೆ 5% ಕ್ಯಾಶ್ಬ್ಯಾಕ್ ಬರುತ್ತೆ. ಅದನ್ನು ನೀವು ಇಂಟರ್ನೆಟ್ ಬ್ಯಾಂಕಿಂಗ್ನಲ್ಲಿ ಹೋಗಿ ರೆಡಿ ಮಾಡ್ಕೊಬೋದು. ಮತ್ತು ಇನ್ನೊಂದು ಏನು ಬೆನಿಫಿಟ್ ಅಂದರೆ, 750 ರೂಪಾಯಿದು ಒಂದು ವೋಚರ್ ಬರುತ್ತೆ 3 ತಿಂಗಳಿಗೊಮ್ಮೆ. ಅಂದರೆ ಯಾವಾಗ ಬರುತ್ತೆ ಅಂದರೆ, ನೀವು 3 ತಿಂಗಳಲ್ಲಿ 60,000 ರೂಪಾಯಿ ಅಂದರೆ ನೀವು ಸ್ಪೆಂಡ್ ಮಾಡಿದರೆ ಅಲ್ಲಿ ಬರುತ್ತೆ. ಮತ್ತು ಈ ಅಕೌಂಟನ್ನು ಯೂಸ್ ಮಾಡಿ ನಾವು ಆ್ಯನ್ಯುವಲ್ ಸೇವಿಂಗ್ಸನ್ನು 15,000ವರೆಗೆ ಮಾಡ್ಬೋದು. ಮತ್ತು ಇಲ್ಲೇನು ಹೈಯರ್ ಫ್ರೀ ATM ಟ್ರಾನ್ಸಾಕ್ಷನ್ ಇರುತ್ತೆ. ಅಂದರೆ ಯಾವುದೇ ATM ಹೋಗಿ ಇಂಡಿಯಾದಲ್ಲಿ ಎಷ್ಟು ಬೇಕು ಅನಿಸುತ್ತೆ ಮಾಡಿ, ಇಲ್ಲಿ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ ನಿಮಗೆ ಇದರಿಂದ. ಇದೊಂದು ಮೇನ್ ಬೆನಿಫಿಟ್ಟು. ಮತ್ತು ಇಲ್ಲೆಲ್ಲ ಏನದು ಯಾವ ಥರ ಡೆಬಿಟ್ ಕಾರ್ಡ್ ಇದೆ ನೋಡಿ, ಲಿಬರ್ಟಿ ಡೆಬಿಟ್ ಕಾರ್ಡು. ಇಲ್ಲೆಲ್ಲ ನಮ್ಮದು ಪರ್ಸ್ನಲ್ ಡೀಟೇಲ್ಸ್ ಇದೆ, ಅದನ್ನು ನಾನು ತೋರಿಸಲ್ಲ. ಮತ್ತು ಇನ್ನೊಂದು ಏನಂದರೆ, ಈ ಅಕೌಂಟಿನ ಒಂದು ಸರ್ವಿಸ್ ಚಾರ್ಜಸ್ಸು ಇಲ್ಲೆಲ್ಲ ಇದೆ, ಸರ್ವಿಸ್ ಫೀ ಇದೆ ನೋಡಿ. ನಾನು ಇದನ್ನು ಅಕೌಂಟನ್ನು ಓಪನ್ ಮಾಡಿದ್ದೇನೆ. ಇದರಲ್ಲಿ ನೋಡ್ಬೋದು ನೀವು, ಮಂತ್ಲಿ ಟ್ರಾನ್ಸಾಕ್ಷನು 5 ಟ್ರಾನ್ಸಾಕ್ಷನ್ ಫ್ರೀ ಇರ್ತವೆ. ಅಂದರೆ ಬ್ರ್ಯಾಂಚ್ ಟ್ರಾನ್ಸಾಕ್ಷನ್ ಹೇಳ್ತಾ ಇದ್ದೀನಿ, ATM ಟ್ರಾನ್ಸಾಕ್ಷನ್ ಅಲ್ಲ. ಅಂದರೆ 2 ಲ್ಯಾಕ್ವರೆಗೆ ಏನಾದರೂ ನಾವು ಬ್ರ್ಯಾಂಚಲ್ಲಿ ಟ್ರಾನ್ಸಾಕ್ಷನ್ ಮಾಡಿದರೆ ಅದು ಫ್ರೀ ಟ್ರಾನ್ಸಾಕ್ಷನ್ ಮುಗಿದೋಯ್ತು. ಅದ್ರ ಮುಂದೆ ನಾವು ಚಾರ್ಜಸನ್ನು ಕಟ್ಟಬೇಕಾಗುತ್ತೆ, 150 ರೂಪೀಸ್ ಪರ್ ಚಾರ್ಜಸ್ಸು. ಮತ್ತು ನಾವು ಚೆಕ್ ಬುಕ್ಕು ಏನಾದರೂ ಬೇಕಾದರೆ ಅನ್ಲಿಮಿಟೆಡ್ ಇದ್ದಾವೆ. ಚೆಕ್ ಬುಕ್ಕಿಗೆ ಏನಾದರೂ ಚಾರ್ಜಸ್ ಇಲ್ಲ. RTGS ಮತ್ತು ನೆಫ್ಟು ಅಂದರೆ NEFT ಏನು ಚಾರ್ಜಸ್ ಇಲ್ಲ, ಅನ್ಲಿಮಿಟೆಡ್ ಫ್ರೀ. ಮತ್ತು ಯಾವುದೇ ರೀತಿ ನೀವು DD ಮತ್ತು PO ಏನಾದರೂ ಇಶ್ಯೂ ಮಾಡ್ಕೋಬೇಕಂದ್ರೆ ಅದು ಅನ್ಲಿಮಿಟೆಡ್ ಫ್ರೀ ಪರ್ ಮಂತು. ಮತ್ತು ಇನ್ನೊಂದು ಏನಂದರೆ, ಡೆಬಿಟ್ ಕಾರ್ಡ್ ಇಶ್ಯೂಯೆನ್ಸ್ ಚಾರ್ಜು 250 ಪ್ಲಸ್ GST. ಮತ್ತು ಆ್ಯನ್ಯುವಲ್ ಫೀಸು ತುಂಬ ಕಡಿಮೆ ಇದೆ. ಇದು 300 ಪ್ಲಸ್ GST ಅಂದರೆ 354 ಸಮಥಿಂಗ್ ಆಗುತ್ತೆ. ಇದೊಂದು ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಫ್ರೆಂಡ್ಸ್, ಈ ಅಕೌಂಟು ನಾನು ಇನ್ನೊಂದು ಏನು ಅಂದರೆ ಫ್ರೆಂಡ್ಸ್, ಈ ಅಕೌಂಟನ್ನು ನಾನು ಅಂದರೆ ಲಿಬರ್ಟಿ ಸೇವಿಂಗ್ ಅಕೌಂಟನ್ನು ನಾನು
ತುಂಬ ಬ್ರೀಫಾಗಿ ನಾನು ರಿವ್ಯೂ ಮಾಡ್ತೇನೆ. ಆ ವಿಡಿಯೋವನ್ನು ನಾನು ಈಗಾಗಲೇ ಮಾಡಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಹೋಗಿ ಲಿಂಕನ್ನು ಕೊಟ್ಟಿರುತ್ತೇನೆ, ನೀವು ಅಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ನೀವೇನಾದರೂ ನಮ್ಮದು ಹೊಸದಾಗಿ ನೋಡ್ತಾ ಇದ್ದರೆ ವಿಡಿಯೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.